ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ಮಳಿ ನನ್ನ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿ ನನಗೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿ ನನಗೆದರಿಹನೇ ನಳಿ ನನ್ನ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ನಳಿ ನನ್ನ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿ ನನಗೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿ ನನಗೆದರಿಹನೇ ಕೋಲಿನ ನೆಪದಲ್ಲಿ ಗುಂಡಿಯ ಮಾಡಿ ಕಮಲವು ಅರಳುವೆ ಕೋಲಿನ ನೆಪದಲ್ಲಿ ಗುಂಡಿಯ ಮಾಡಿ ಕಮಲವು ಅರಳುವೆ ಕಮಲವು ಅರಳಿ ಜನಗಳ ಕೆರಳಿ ನಳಿನಣ್ಣ ನಗುತಿಹನೇ ಕಮಲವು ಅರಳಿ ಜನಗಳ ಕೆರಳಿ ನಳಿನಣ್ಣ ನಗುತಿಹನೇ ನಳಿನಣ್ಣ ನಗುತಿಹನೇ ನಳಿನಣ್ಣ ನಗುತಿಹನೇ ನಳಿನಣ್ಣ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ನಳಿನಣ್ಣ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿನಣ್ಣ ಬೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿನಣ್ಣ ಬೆದರಿಹನೇ ನಳಿನಣ್ಣ ನಮ್ಮ ಸಂಸದ ನಮ್ಮ ಭರತನ ಶಾಸಕನೇ ನಳಿನನ ನಮ್ಮ ಸಂಸದ ನಮ್ಮ ಭರತನ ಶಾಸಕನೇ ನಳಿನನ ನಮ್ಮ ಸಂಸದ ನಮ್ಮ ಭರತನ ಶಾಸಕನೇ ನಳಿನನ ನಮ್ಮ ಸಂಸದ ನಮ್ಮ ಭರತನ ಶಾಸಕನೇ ಇಬ್ಬರು ಸೇರಿ ಜನಗಳ ಕಿಸೆಗೆ ಇಬ್ಬರು ಸೇರಿ ಜನಗಳ ಕಿಸೆಗೆ ಏನಂತವ್ರೆ ಏನಂತವ್ರೆ ಇಬ್ಬರು ಸೇರಿ ಜನಗಳ ಕಿಸೆಗೆ ಕತ್ತರಿ ಹಾಕುವರೇ ಇಬ್ಬರು ಸೇರಿ ಜನಗಳ ಕಿಸೆಗೆ ಕತ್ತರಿ ಹಾಕುವರೇ ಕತ್ತರಿ ಹಾಕುವರೇ ನಳಿನಣ್ಣ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ನಳಿನಣ್ಣ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿನಣ್ಣ ಬೆದರಿಹನೇ ಧರಣಿಗೆ ಸೇರಿದ ಜನಗಳ ಕಂಡು ನಳಿನಣ್ಣ ಬೆದರಿಹನೇ ನಳಿನಣ್ಣ ಏತಕ್ಕೆ ಓಡುವ ನಮ್ಮ ಧರಣಿಗೆ ಹೆದರಿಹನೇ ಈ ಟೋಲ್ ಟೋಲ್ ಎಂಬುದನ್ನು ಸ್ವಲ್ಪ ತಿರುಗಿಸಿ ಪ್ಲೂಟೋ ಅಂತೇಳಿ ಆಗ್ತದೆ ಪ್ಲೂಟೋ ಅಂದರೆ ದೋಚಿರಿ ಅಂತ ಅದಕ್ಕಾಗಿ ನನ್ನ ಈ ಟೋಲ್ ಬರುವಲ್ಲೆಲ್ಲ ನೀವು ಅದನ್ನು ದೋಚುವುದು ಅಂತೇಳಿ ತಿಳ್ಕೊಂಡ್ರೆ ಸಾಕು ಅಲ್ಲೊಂದು ಟೋಲು ಇಲ್ಲೊಂದು ಟೋಲು ಅಲ್ಲೊಂದು ಟೋಲು ಇಲ್ಲೊಂದು ಟೋಲು ಎಲ್ಲೆಲ್ಲಿ ಹೋದರೂ ಅಲ್ಲಲ್ಲಿ ಟೋಲು ಅಲ್ಲೊಂದು ಟೋಲು ಇಲ್ಲೊಂದು ಟೋಲು ಎಲ್ಲೆಲ್ಲಿ ಹೋದರೂ ಅಲ್ಲಲ್ಲಿ ಟೋಲು ರಸ್ತೆಯಲ್ಲಿ ಗುಂಡಿ ನಜ್ಜಾಯ್ತು ಬಂಡಿ ರಸ್ತೆಯಲ್ಲಿ ಗುಂಡಿ ನುಜ್ಜಾಯ್ತು ಬಂಡಿ ಕಳಿಕೆಯನ್ನು ನುಂಗಲು ಈ ಗುಂದು ಈ ಇಂಗು ಗುಂಡಿ ಕಳಿಕೆಯನ್ನು ನುಂಗಲು ಈ ಇಂಗು ಗುಂಡಿ ದೇಹಕ್ಕೂ ಗಾಯ ಮನಸ್ಸಿಗೂ ಗಾಯ ದೇಹಕ್ಕೂ ಗಾಯ ಮನಸ್ಸಿಗೂ ಗಾಯ ದುಡಿದೆಲ್ಲ ಸಂಪತ್ತು ಕ್ಷಣದಲ್ಲೇ ಮಾಯ ಅಲ್ಲೊಂದು ಟೋಲು ಇಲ್ಲೊಂದು ಟೋಲು ಎಲ್ಲೆಲ್ಲಿ ಹೋದರೂ ಅಲ್ಲಲ್ಲಿ ಟೋಲು ಎಲ್ಲೆಲ್ಲಿ ಹೋದರೂ ಅಲ್ಲಲ್ಲಿ ಟೋಲು ಸ್ಥಿರವನ್ನು ಮಾರಿ ಚರವನ್ನು ಮಾರಿ ಸ್ಥಿರವನ್ನು ಮಾರಿ ಚರವನ್ನು ಮಾರಿ ಪ್ಲೇಗನ್ನು ಮೀರಿಸಿದೆ ಆ ಮಹಾಮಾರಿ ಸ್ಥಿರವನ್ನು ಮಾರಿ ಚರವನ್ನು ಮಾರಿ ಪ್ಲೇಗನ್ನು ನೀಗಿಸಿದೆ ಆ ಮಹಾಮಾರಿ ಅಲ್ಲೊಂದು ಟೋಲು ಇಲ್ಲೊಂದು ಟೋಲು ಎಲ್ಲೆಲ್ಲೂ ಹೋಗಿರಿ ಅಲ್ಲಲ್ಲಿ ಟೋಲು ಮನೆಯಲ್ಲೂ ಲೂಟಿ ಮಠದಲ್ಲೂ ಲೂಟಿ ಮನೆಯಲ್ಲೂ ಲೂಟಿ ಮಠದಲ್ಲೂ ಲೂಟಿ ಒಬ್ಬನಲ್ಲೇ ಜಮಾಯಿತು ಬಹು ಲಕ್ಷ ಕೋಟಿ ಮನೆಯಲ್ಲೂ ಲೂಟಿ
ಮಠದಲ್ಲು ಲೂಟಿ ಒಬ್ಬನೆಲೆ ಜಮೆಯಾಯ್ತು ಬಹು ಲಕ್ಷ ಕೋಟಿ. ಅನರ್ಹರಿಗೆ ಗೆಲುವು ಅರ್ಹರಿಗೆ ಸೋಲು, ಅನರ್ಹರಿಗೆ ಗೆಲುವು ಅರ್ಹರಿಗೆ ಸೋಲಿ, ಮಾಡಿದ ಕರ್ಮಕ್ಕೆ ನಮ್ಮ ಜೀವನವೇ ಪ್ರೀತಿ ಪಾಲು. ಮಾಡಿದ ಕರ್ಮಕ್ಕೆ ನಮ್ಮ ಜೀವನ ಪ್ರೀತಿ ಪಾಲು. ಸುಳ್ಳು ಸಂವಿಧಾನವಾದಾಗ ದಬ್ಬಾಳಿಕೆಯ ನೀತಿ, ಎದ್ದು ನಿಂತರೆ ಗೆಲುವು ಸತ್ತಡಗಿದರೆ ಸೋಲು. ವಾಹನಕ್ಕೆ ಕರಕಟ್ಟಿ ನಿರ್ಮಿಸಿದ ರಸ್ತೆಯಲ್ಲಿ, ವಾಹನಕ್ಕೆ ಕರಕಟ್ಟಿ ನಿರ್ಮಿಸಿದ ರಸ್ತೆಯಲ್ಲಿ ಟೋಲೆಂಬ ತಡೆಗೋಡೆ ನಿಂತಿರುವುದೇಕೆ, ಟೋಲೆಂಬ ತಡೆಗೋಡೆ ನಿಂತಿರುವುದೇಕೆ. ಯೋಚುವ ರೀತಿಗೆ ಸಹಕರಿಸಿ ನಿಮ್ಮುಂದೆ, ಯೋಚುವ ರೀತಿಗೆ ಸಹಕರಿಸಿ ನಿಮ್ಮುಂದೆ. ತಲೆಬಾಗಿ ಕರಕಟ್ಟಿ ನಿಂತಿರಬೇಕೆ, ತಲೆಬಾಗಿ ಕರಕಟ್ಟಿ ನಿಂತಿರಬೇಕೆ. ನಮಗೆ ನ್ಯಾಯ ಬೇಕು, ನಿಮ್ಮ ಸುಖಕ್ಕೆ ನಾವೇಕೆ ಸಾಯಬೇಕು. ನಮಗೆ ನ್ಯಾಯ ಬೇಕು, ನಿಮ್ಮ ಸುಖಕ್ಕೆ ನಾವೇಕೆ ಸಾಯಬೇಕು. ಹಕ್ಕನ್ನು ರಕ್ಷಿಸಲು, ಹಕ್ಕನ್ನು ರಕ್ಷಿಸಲು ಕಲಿಸಿದೆವು ನಿಮ್ಮ ಬದುಕನ್ನೇ ಕಸಿಯುವಿರಿ ಏನಿದರ ಮರ್ಮ. ಹಕ್ಕನ್ನು ರಕ್ಷಿಸಲು ಕಲಿಸಿದೆವು ನಿಮ್ಮ ಬದುಕನ್ನೇ ಕಸಿಯುವಿರಿ ಏನಿದರ ಮರ್ಮ. ಭರಣವೂ ಪಥವನ್ನು ಸರಿಗೊಳಿಸಬೇಕು, ಭರಣವೂ ಪಥವನ್ನು ಸರಿಗೊಳಿಸಬೇಕು. ದಾರಿಯನ್ನೇ ತಡೆಯುವ ಈ ಟೋಲು ಬೇಕೇ, ದಾರಿಯನ್ನೇ ತಡೆಯುವ ಈ ಟೋಲು ಬೇಕೇ. ನಮಗೆ ನ್ಯಾಯ ಬೇಕು, ನಿಮ್ಮ ಸುಖಕ್ಕೆ ನಾವೇಕೆ ಸಾಯಬೇಕು. ನಮಗೆ ನ್ಯಾಯ ಬೇಕು, ನಿಮ್ಮ ಸುಖಕ್ಕೆ ನಾವೇಕೆ ಸಾಯಬೇಕು. ಗಾಳಿಯ ಅಬ್ಬರಕ್ಕೆ ಭುಗಿಲೇಳುತ್ತಿದೆ ಕಡಲು, ಗಾಳಿಯ ಅಬ್ಬರಕ್ಕೆ ಭುಗಿಲೇಳುತ್ತಿದೆ ಕಡಲು. ದರ್ಪದ ಕಿಚ್ಚಿಗೆ ಉರಿಯುತ್ತಿದೆ ಒಡಲು, ದರ್ಪದ ಕಿಚ್ಚಿಗೆ ಉರಿಯುತ್ತಿದೆ ಒಡಲು. ಸಹನಿಗೂ ಮಿತಿ ಇದೆ ಎಚ್ಚೆತ್ತುಕೊಳ್ಳಿ, ಸಹನಿಗೂ ಮಿತಿ ಇದೆ ಎಚ್ಚೆತ್ತುಕೊಳ್ಳಿ. ತಾಳ್ಮೆ ತಾಳ ತಪ್ಪುದ ಕಾಯುವಿರಿ ಏಕೆ, ತಾಳ್ಮೆ ತಾಳ ತಪ್ಪುದ ಕಾಯುವಿರಿ ಏಕೆ. ನಮಗೆ ನ್ಯಾಯ ಬೇಕು, ನಿಮ್ಮ ಸುಖಕ್ಕೆ ನಾವೇಕೆ ಸಾಯಬೇಕು. ನಾವೇಕೆ ಸಾಯಬೇಕು, ನಾವೇಕೆ ಸಾಯಬೇಕು. ಪ್ರೀತಿ ಪಾತ್ರರಿಗೆ ವಂದಿಸುತ್ತ ನಾನು ಬರೆದಿರುವಂತಹ ಕವಿತೆ ಸುರತ್ಕಲ್ಟು. ಅದು ಭೂತವಾಗಿದೆ ಟೋಲ್ಗೇಟ್, ಅದು ಭೂತವಾಗಿದೆ ಟೋಲ್ಗೇಟ್. ಭ್ರಷ್ಟಾಚಾರ ನಿಲ್ಲಿಸುವೆವು ಎಂದರು, ಅಧಿಕಾರದ ಚುಕ್ಕಾಣಿ ಹಿಡಿದರು. ಭ್ರಷ್ಟಾಚಾರ ನಿಲ್ಲಿಸುವೆವು ಎಂದರು, ಅಧಿಕಾರದ ಚುಕ್ಕಾಣಿ ಹಿಡಿದರು. ಮಾತು ಮಾತಿಗೂ ಸುಳ್ಳನ್ನೇ ಬಿತ್ತಿದರು, ಬಡವರ ಬದುಕನ್ನು ಬೀದಿಗೆ ತಂದರು. ಮಾತು ಮಾತಿಗೂ ಸುಳ್ಳನ್ನೇ ಬಿತ್ತಿದರು, ಬಡವರ ಬದುಕನ್ನು ಬೀದಿಗೆ ತಂದರು. ಸತ್ಯವೇ ನಮ್ಮ ತಾಯಿ ತಂದೆ ಎಂದರು, ಸತ್ಯದ ಕೊಲೆಯನ್ನೇ ಮಾಡಿದರು. ಸತ್ಯವೇ ನಮ್ಮ ತಾಯಿ ತಂದೆ ಎಂದರು, ಸತ್ಯದ ಕೊಲೆಯನ್ನೇ ಮಾಡಿದರು. ಭ್ರಷ್ಟಾಚಾರ ನಿಲ್ಲಿಸುವೆವು ಎಂದರು, 40% ಕಮಿಷನ್ ರೂಪದಲ್ಲಿ ಉಂಡರು. ಭ್ರಷ್ಟಾಚಾರ ನಿಲ್ಲಿಸುವೆವು ಎಂದರು, 40% ಕಮಿಷನ್ ರೂಪದಲ್ಲಿ ಉಂಡರು. ಚಿನ್ನದ ರಸ್ತೆ ನೀಡುವೆವು ಎಂದರು, ಹೊಂಡ ಗುಂಡಿಗೂ ತೆಂದರು. ಚಿನ್ನದ ರಸ್ತೆ ನೀಡುವೆವು ಎಂದರು, ಹೊಂಡ ಗುಂಡಿಗೂ ತೆಂದರು. ಬಡವ ಕಣ್ಣೀರಲಿ ಕೈ ತೊಳೆಯುವಾಗ ವ್ಯಂಗ್ಯವಾಗಿ ನಕ್ಕರು, ಮನುಷ್ಯತ್ವ ಮರೆತರು. ಬಡವ ಕಣ್ಣೀರಲ್ಲಿ ಕೈ ತೊಳೆಯುವಾಗ ವ್ಯಂಗ್ಯವಾಗಿ ನಕ್ಕರು,
ಮನುಷ್ಯತ್ವ ಮರೆತರು ಹೋರಾಟವ ಹತ್ತಿಕ್ಕಲು ಪೊಲೀಸರನ್ನು ಬಳಸಿದರು ಮಹಿಳೆ ವೃದ್ಧರನ್ನು ಸೆರೆಯಾಗಿಸಿದರು ಹೋರಾಟದ ಕಿಚ್ಚು ಆರಿಲ್ಲ ಸಂಸದರೆ ಹೋರಾಟದ ಕಿಚ್ಚು ಆರಿಲ್ಲ ಸಂಸದರೆ ತೋಳು ಮುಚ್ಚದೆ ನಾವು ವಿರಮಿಸಲ್ಲ ತೋಳು ಮುಚ್ಚದೆ ನಾವು ವಿರಮಿಸಲ್ಲ ನೆನಪಿರಲಿ ಹೆದ್ದಾರಿ ಲೂಟಿಕೋರರೆ ನೆನಪಿರಲಿ ಹೆದ್ದಾರಿ ಲೂಟಿಕೋರರೆ ಅದು ಭೂತವಾಗಿದೆ ಸುರತ್ಕಲ್ ಟೋಲ್ಗೆ ಅದು ಭೂತವಾಗಿದೆ ಸುರತ್ಕಲ್ ಟೋಲ್ಗೆ ಇವತ್ತು ನಾನು ಓದುತ್ತಿರುವಂತಹ ಕವಿತೆ ಜಲೀಲ್ ಮುಕ್ರಿಯವರು ರಚಿಸಿರುವ ಕಾಣ್ತಾರ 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 ಚಿತ್ರ ಅಲ್ಲ ಕಾಣ್ತಾರ ಓ ಭರತಣ್ಣ ಓ ಕಾಮತಣ್ಣ ಓ ನಲಿನಣ್ಣ ಓ ಭರತಣ್ಣ ಓ ಕಾಮತಣ್ಣ ಓ ನಲಿನಣ್ಣ ಟೋಲ್ ಅಕ್ರಮ ಎಂದು ಹೇಳಿದ್ದೀರಿ ಶುಲ್ಕ ಕಟ್ಟಬೇಡಿ ಎಂದು ಹೇಳಿದ್ದೀರಿ ಅಕ್ರಮಕ್ಕೆ ಸಪೋರ್ಟ್ ಮಾಡುತ್ತಿದ್ದೀರಿ ದೇವ ಇದನ್ನು ಕಾಣ್ತಾರ ಟೋಲ್ ಅಕ್ರಮ ಎಂದು ಹೇಳಿದ್ದೀರಿ ಶುಲ್ಕ ಕಟ್ಟಬೇಡಿ ಎಂದಿದ್ದೀರಿ ಅಕ್ರಮಕ್ಕೆ ಸಪೋರ್ಟ್ ಮಾಡ್ತೀರಿ ದೇವ ಇದನ್ನು ಕಾಣ್ತಾರ ಬುಲೆಟ್ ಪ್ರೂಫ್ ವಿಮಾನದಿ ಆಕಾಶದಿ ಹಾರುವವರು ಬೆಲೆ ಬಾಳುವ ಕಾರುಗಳಲ್ಲಿ ಹೋಗುವವರು ಬುಲೆಟ್ ಪ್ರೂಫ್ ವಿಮಾನದಿ ಆಕಾಶದಿ ಹಾರುವವರು ಬೆಲೆ ಬಾಳುವ ಕಾರಲ್ಲಿ ಹೋಗುವವರು ನಡೆದಾಡುವ ಜೀವ ಕಷ್ಟ ಕಾರ್ಪಣ್ಯಗಳನ್ನು ಕಾಣ್ತಾರ ನಡೆದಾಡುವ ಜೀವದ ಕಷ್ಟ ಕಾರ್ಪಣ್ಯಗಳನ್ನು ಕಾಣ್ತಾರ ಸಿನಿಮಾದಲ್ಲಿ ರಾಜಕೀಯ ಬದುಕಿನಲ್ಲಿ ನಟನೆ ಮಾಡುವವರು ನಾಚಿಕೆ ಇಲ್ಲದ ದರ್ಪ ಚರ್ಮದವರು ಸಿನಿಮಾದಲ್ಲಿ ರಾಜಕೀಯ ಬದುಕಿನಲ್ಲಿ ನಟನೆ ಮಾಡುವವರು ನಾಚಿಕೆ ಇಲ್ಲದ ದಪ್ಪ ಚರ್ಮದವರು ಬಡ ಭಾರತೀಯರ ಸಮಸ್ಯೆಯನ್ನು ಕಾಣ್ತಾರ ಬಡ ಭಾರತೀಯರ ಸಮಸ್ಯೆಯನ್ನು ಕಾಣ್ತಾರ ನಿಮ್ಮ ಬಣ್ಣ ಬಣ್ಣದ ಉಡುಪಿನಲ್ಲಿ ನಿಮ್ಮ ವಾಹನದ ಪೆಟ್ರೋಲಿನಲ್ಲಿ ನಿಮ್ಮ ಬಣ್ಣ ಬಣ್ಣದ ಉಡುಪಿನಲ್ಲಿ ನಿಮ್ಮ ವಾಹನದ ಪೆಟ್ರೋಲಿನಲ್ಲಿ ನನ್ನ ಬೆವರ ಹನಿಯುಂಟು ನನ್ನ ಹರಿದ ಬಟ್ಟೆಯ ಕಾಣ್ತಾರ ನಿಮ್ಮ ಬಣ್ಣ ಬಣ್ಣದ ಉಡುಪಿನಲ್ಲಿ ನಿಮ್ಮ ವಾಹನದ ಪೆಟ್ರೋಲಿನಲ್ಲಿ ನನ್ನ ಬೆವರ ಹನಿಯುಂಟು ನನ್ನ ಹರಿದ ಬಟ್ಟೆಯ ಕಾಣ್ತಾರ ಓ ಭರತಣ್ಣ ಓ ಕಾಮತಣ್ಣ ಓ ನಲಿನಣ್ಣ ನಿಮ್ಮ ರಕ್ಷಣೆಯ ಭದ್ರತಾ ಪಡೆಗಳಲ್ಲಿ ನನ್ನ ಬೆವರ ಹನಿಯುಂಟು ಪ್ರತಿ ಕ್ಷಣ ನನ್ನ ಬದುಕಿನ ಅಭದ್ರತೆ ಕಾಣ್ತಾರ ನಿಮ್ಮ ರಕ್ಷಣೆಯ ಭದ್ರತಾ ಪಡೆಗಳಲ್ಲಿ ನನ್ನ ಬೆವರ ಹನಿಯುಂಟು ಪ್ರತಿ ಕ್ಷಣ ನನ್ನ ಬದುಕಿನ ಅಭದ್ರತೆಯ ಕಾಣ್ತಾರ ಗುಂಡಿ ಹೊಂಡಗಳಲ್ಲಿ ಚಲಿಸಿ ಟೋಲ್ ಹಣ ಸುಲಿಗೆಗೆ ಬಲಿಯಾಗಿದ್ದೇನೆ ಗುಂಡಿ ಹೊಂಡಗಳಲ್ಲಿ ಚಲಿಸಿ ಟೋಲ್ ಹಣ ಸುಲಿಗೆಗೆ ಬಲಿಯಾಗಿದ್ದೇನೆ ಸುಲಿಗೆ ರಾಜಕಾರಣಿಗಳು ಇದು ಕಾಣ್ತಾರ ಸುಲಿಗೆ ರಾಜಕಾರಣಿಗಳು ಇದು ಕಾಣ್ತಾರ ಹೇಳುವುದು ಸುಳ್ಳು ಹಾದಿಯಲ್ಲಿ ಹಾಕುವರು ಮುಳ್ಳು ಹೇಳುವುದು ಸುಳ್ಳು ಹಾದಿಯಲ್ಲಿ ಹಾಕುವರು ಮುಳ್ಳು ಕಿವಿಗೆ ಹೂವಿಟ್ಟು ಯಾಮಾರಿಸುವವರು ಕಾಲಚಕ್ರ ಉರುಳಿದೆ ಜನರ ಶಾಪ ತಟ್ಟಲಿದೆ ಕಾಲಚಕ್ರ ಉರುಳಿದೆ ಜನರ ಶಾಪ ತಟ್ಟಲಿದೆ ದೇವ ಖಂಡಿತ ಇದನ್ನು ಕಾಣ್ತಾರ ದೇವ ಖಂಡಿತ ಇದನ್ನು ಕಾಣ್ತಾರ ಓ ಭರತಣ್ಣ ಓ ಕಾಮತಣ್ಣ ಓ ನಲಿನಣ್ಣ ನಿಮ್ಮ ಮನೆ ಕಾರು ಕೆಲಸದಾಳು ಎಲ್ಲದರಲ್ಲೂ ನನ್ನ ಬೆವರ ಹನಿಯುಂಟು ನಿಮ್ಮ ಮನೆ ಕಾರು ಕೆಲಸದಾಳು ಇವೆಲ್ಲದರಲ್ಲೂ ನನ್ನ ಬೆವರ ಹನಿಯುಂಟು ನನಗೇ ಅನ್ಯಾಯ ಮಾಡ್ತೀರಾ ದೇವನಿದನ್ನು ಇಂದನ್ ನಾಳೆ ಕಂಡೇ ಕಾಣ್ತಾರ ದೇವನಿದನ್ನು ಇಂದಲ್ಲ ನಾಳೆ ಕಂಡೇ ಕಾಣ್ತಾರ ಟೋಲ್ ಅಕ್ರಮ ಎಂದು ಹೇಳಿದ್ದೀರಿ ಶುಲ್ಕ ಕಟ್ಟಬೇಡಿ ಎಂದಿದ್ದೀರಿ ಟೋಲ್ ಅಕ್ರಮ ಎಂದು ಹೇಳಿದ್ದೀರಿ ಶುಲ್ಕ ಕಟ್ಟಬೇಡಿ ಎಂದಿದ್ದೀರಿ ಅಕ್ರಮಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ ಅಕ್ರಮಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ ದೈವ ದೇವಗಳ ನಾಡಿದು ಪರಶುರಾಮನ ಬೀಡಿದು ಗುಳಿಗ ಪಂಜುರುಳಿ ಅಣ್ಣಪ್ಪ ಕಲ್ಲುಂಟಿ ಕೊರಗಜ್ಜನ ಗೂಡಿದು ಅನ್ಯಾಯ ಅಕ್ರಮ ಮಾಡಿದ್ರೆ ಇವರು ಕಾಣದೆ ಇರುತ್ತಾರ ಅನ್ಯಾಯ ಅಕ್ರಮ ಮಾಡಿದ್ರೆ ಇವರು ಕಾಣದೆ ಇರುತ್ತಾರ ಇದನ್ನೆಲ್ಲ ದೇವರಾಣಿ ಕಾಣ್ತಾರ ದೇವರಾಣಿ ಕಾಣ್ತಾರ ದೇವರಾಣಿ ಕಾಣ್ತಾರ ಧನ್ಯವಾದಗಳು ಕಡಲ ತಡಿಯ ನಾಡಿನಲ್ಲಿ ಕುಡ್ಲದ ಈ ಮಣ್ಣಿನಲ್ಲಿ ಬುದ್ಧಿವಂತರ ಜಿಲ್ಲೆಯಲ್ಲಿ ವಿದ್ಯೆಯ ಉದ್ಯಾನದಲ್ಲಿ ವೈವಿಧ್ಯತೆಯ ಸೊಬಗಿನಲ್ಲಿ ಪ್ರಕೃತಿಯ ಸೌಂದರ್ಯದಲ್ಲಿ ಶಾಂತಿ ನೆಮ್ಮದಿಯನ್ನು ಆಳುವವರೇ ಕೆಡಿಸಿದರು ಶಾಂತಿ ನೆಮ್ಮದಿಯನ್ನು ಆಳುವವರೇ ಕೆಡಿಸಿದರು ಬೆಂದವರ ಗಾಯಕ್ಕೂ
ಮತ್ತೆ ಕೊಲ್ಲಿ ಇಟ್ಟರು ಬಡವರ ಪೆವರ ಹಣಿಯ ಬೆಲೆಯ ಕಿತ್ತುಕೊಂಡರು ರತ್ತೆಗೆ ಅಟ್ಟ ಕಟ್ಟಿ ದುಡ್ಡು ಕೊಳ್ಳೆ ಹೊಡೆದರು ಅಕ್ರಮ ಟೋಲ್ಗೇಟ್ ಅಲ್ಲಿ ಕೋಟಿ ಗಟ್ಟಲೆ ಲೂಟಿದರು ಅಕ್ರಮ ಟೋಲ್ಗೇಟ್ ಅಲ್ಲಿ ಕೋಟಿ ಗಟ್ಟಲೆ ಲೂಟಿದರು ಸುಳಿಗೆಯ ಮಳಿಗೆಯನ್ನು ಬಿಡಲು ಮನಸ್ಸು ಒಪ್ಪುತ್ತಿಲ್ಲ ಸುಳ್ಳುಗಳ ಸರಮಾಲೆಯ ಕಂಠಪಾಠ ತಪ್ಪುತ್ತಿಲ್ಲ ನೆಪಗಳ ಜಪಗಳಿಂದ ವರ್ಷಗಳನ್ನು ಕಳೆದರು ನಾಚಿಕೆ ಮರ್ಯಾದೆ ಮಾನ ಎಲ್ಲವನ್ನು ಬಿಟ್ಟರು ನಾಚಿಕೆ ಮರ್ಯಾದೆ ಮಾನ ಎಲ್ಲವನ್ನು ಬಿಟ್ಟವರು ದಬ್ಬಾಳಿಕೆ ದೌರ್ಜನ್ಯದ ಇವರು ಕದೀಮರು ಅಧಿಕಾರ ದುರುಪಯೋಗ ಮಾಡಿ ಹಿಂಸೆ ನೀಡುವರು ಸುಳ್ಳು ಕೇಸಿ ನಿಂದ ಧ್ವನಿ ಅಡಗಿಸಲು ನೋಡಿದರು ತಾಳ್ಮೆಗೂ ಮಿತಿದೆ ಎಂಬುದನ್ನ ಮರೆತರು ತಾಳ್ಮೆಗೂ ಮಿತಿದೆ ಎಂಬುದನ್ನ ಮರೆತರು ಕೋಟಿ ಚೆನ್ನಯರ ನಾಡ ವೀರಗಾತೆ ಮರೆತರು ಅಬ್ಬಕ್ಕಳ ಹಿನ್ನೆಲೆಯ ಮಹಿಳೆಯರನ್ನು ಕೆಣಕಿದರು ತುಳುನಾಡ ಸಂಸ್ಕೃತಿಯ ಅಪಮಾನಿಸಿ ಕೆಟ್ಟರು ನಾಡಿನ ಐಕ್ಯತೆಯನ್ನು ಒಡೆಯಲಿವರು ಸೋತರು ಇಲ್ಲಿನ ಐಕ್ಯತೆಯನ್ನು ಒಡೆಯಲಿವರು ಸೋತರು ಸಮಾನ ಮನಸ್ಕ ಸಜ್ಜನರ ಸೌಹಾರ್ದತೆ ಮೆರೆಯಿತು ಹಗಳಿರು ನಿಲ್ಲಲ ಧರಣಿಯಲ್ಲಿ ಸಾಂಗವಾಗಿ ಜರುಗಿತು ದುರಾಸೆಯಿಂದ ಸಮಸ್ಯೆಗೆ ಪರಿಹಾರ ಸಿಗುತ್ತಿಲ್ಲ ಟೋಲ್ಗೇಟು ತೆಗೆವ ತನಕ ನಾವು ಸುಮ್ಮನಿರಲ್ಲ ಟೋಲ್ಗೇಟು ತೆಗೆವ ತನಕ ನಾವು ಸುಮ್ಮನಿರಲ್ಲ ನನ್ನ ಕವಿತೆ ಹೆಸರು ಒಂದು ಸೊಳ್ಳೆಯ ಕತೆ ಒಂದು ಸೊಳ್ಳೆಯ ಕತೆ ಸರ್ಕಾರ ಒಂದು ಸ್ಪರ್ಧೆ ಏರ್ಪಡಿಸಿತು ಸೊಳ್ಳೆಗಳಿಲ್ಲದ ಜಾಗಕ್ಕೆ ಬೃಹತ್ ಮೊತ್ತದ ಬಹುಮಾನ ಸರ್ಕಾರ ಒಂದು ಸ್ಪರ್ಧೆ ಏರ್ಪಡಿಸಿತು ಸೊಳ್ಳೆಗಳಿಲ್ಲದ ಜಾಗಕ್ಕೆ ಬೃಹತ್ ಮೊತ್ತದ ಬಹುಮಾನ ಊರ ಜನರು ತಮ್ಮ ತಮ್ಮ ಜಾಗ ಸ್ವಚ್ಛಗೊಳಿಸಿ ಹೆಸರು ನೋಂದಾಯಿಸಿದರು ಊರ ಜನರು ತಮ್ಮ ತಮ್ಮ ಜಾಗ ಸ್ವಚ್ಛಗೊಳಿಸಿ ಹೆಸರು ನೋಂದಾಯಿಸಿದರು ಬಹುಮಾನ ದಕ್ಕಿದ್ದು ಮಾತ್ರ ಕೊಳೆತು ನಾರುತ್ತಿದ್ದ ಒಂದು ಸುಂಕ ವಸೂಲಾತಿ ಕೇಂದ್ರಕ್ಕೆ ಬಹುಮಾನ ದಕ್ಕಿದ್ದು ಮಾತ್ರ ಕೊಳೆತು ನಾರುತ್ತಿದ್ದ ಒಂದು ಸುಂಕ ವಸೂಲಾತಿ ಕೇಂದ್ರಕ್ಕೆ ಅರೆ ಇದೇನಿದು ಇದೇನಿದು ಊರ ಜನ ರೊಚ್ಚಿಗೆದ್ದರು ನ್ಯಾಯಾಲಯದ ಮೆಟ್ಟಿಲು ಹತ್ತಿದರು ಇದೇನಿದು ಊರ ಜನ ರೊಚ್ಚಿಗೆದ್ದರು ನ್ಯಾಯಾಲಯದ ಮೆಟ್ಟಿಲು ಹತ್ತಿದರು ನ್ಯಾಯಾಲಯದ ಬೆಂಚ್ ದೊಡ್ಡದಾಗುತ್ತಾ ಹೋಯಿತು ತೀರ್ಪು ಕೊಡಲಾಗ್ಲೇ ಇಲ್ಲ ಆಗ್ಲೇ ಇಲ್ಲ ನ್ಯಾಯಾಲಯದ ಬೆಂಚ್ ದೊಡ್ಡದಾಗ್ತಾ ಹೋಯಿತು ತೀರ್ಪು ಕೊಡಲು ಆಗ್ಲೇ ಇಲ್ಲ ಆಗ್ಲೇ ಇಲ್ಲ ಕೊನೆಗೊಂದು ದಿನ ಸೊಳ್ಳೆಯೊಂದು ಬಂದು ಸಾಕ್ಷಿ ನುಡಿಯಿತು ಕೊನೆಗೊಂದು ದಿನ ಸೊಳ್ಳೆಯೊಂದು ಬಂದು ಸಾಕ್ಷಿ ನುಡಿಯಿತು ಆ ಸುಂಕ ವಸೂಲಾತಿ ಕೇಂದ್ರ ಊರ ಜನರ ನೆತ್ತರನ್ನೆಲ್ಲ ಹಿಂಡುತ್ತಿದೆ ಆದ್ದರಿಂದ ನಾವು ಅಲ್ಲಿ ತೆರಳದೆ ಪ್ರತಿಭಟನೆ ಮಾಡುತ್ತಿದ್ದೇವೆ ಆ ಸುಂಕ ವಸೂಲಾತಿ ಕೇಂದ್ರ ಊರ ಜನರ ನೆತ್ತರನ್ನೆಲ್ಲ ಹಿಂಡುತ್ತಿದೆ ಆದ್ದರಿಂದ ನಾವು ಅಲ್ಲಿ ತೆರಳದೆ ಪ್ರತಿಭಟನೆ ಮಾಡುತ್ತಿದ್ದೇವೆ ಇನ್ನೊಂದು ಸೊಳ್ಳೆಯ ಕತೆ ಇನ್ನೊಂದು ಸೊಳ್ಳೆಯ ಕತೆ ಸೊಳ್ಳೆ ಒಂದು ನೇತಾರನ ಕೆನ್ನೆಯ ಮೇಲೆ ಕೂತಿತು ಸೊಳ್ಳೆ ಒಂದು ನೇತಾರನ ಕೆನ್ನೆಯ ಮೇಲೆ ಕೂತಿತು ಫಟಕ್ಕನೆ ಹೊಡೆದು ಬಿಟ್ಟ ಆತ ಫಟಕ್ಕನೆ ಹೊಡೆದು ಬಿಟ್ಟ ಆತ
ಸೊಳ್ಳೆ ಓಡಿತು, ಸೊಳ್ಳೆ ತಪ್ಪಿಸಿಕೊಂಡು ಓಡಿತು, ಕೆನ್ನೆ ಮಾತ್ರ ಸ್ವಲ್ಪ ಓಡಿತು. ಸೊಳ್ಳೆ ತಪ್ಪಿಸಿಕೊಂಡು ಓಡಿತು, ಕೆನ್ನೆ ಮಾತ್ರ ಸ್ವಲ್ಪ ಊದಿತು. ರೊಚ್ಚಿಗೆದ್ದ ನಾಯಕ ನ್ಯಾಯಾಲಯದ ಮೊರೆ ಹೊಕ್ಕ, ರೊಚ್ಚಿಗೆದ್ದ ನೇತಾರ ನ್ಯಾಯಾಲಯದ ಮೊರೆ ಹೋದ. ನನ್ನನ್ನು ನಾನೇ ಹೊಡೆಯುವಂತೆ ಮಾಡಿದ ಸೊಳ್ಳೆಯನ್ನು ಗಲ್ಲಿಗೇರಿಸಬೇಕೆಂಬ ಬೇಡಿಕೆ ಇಟ್ಟ, ನನ್ನನ್ನು ನಾನೇ ಹೊಡೆಯುವಂತೆ ಮಾಡಿದ ಆ ಸೊಳ್ಳೆಯನ್ನು ಗಲ್ಲಿಗೇರಿಸಬೇಕೆಂಬ ಬೇಡಿಕೆ ಇಟ್ಟ. ನ್ಯಾಯಾಧೀಶರು ಹೇಳಿದರು, ಗಲ್ಲಿಗೇರಿಸಬೇಕಾದರೆ ಸೊಳ್ಳೆಯ ಜೊತೆ ನಿನ್ನನ್ನು ಏರಿಸಬೇಕಾಗುತ್ತದೆ, ಗಲ್ಲಿಗೇರಿಸಬೇಕಾದರೆ ಸೊಳ್ಳೆಯ ಜೊತೆ ನಿನ್ನನ್ನು ಏರಿಸಬೇಕಾಗುತ್ತದೆ. ನಿನಗೆ ಮತ ಕೊಟ್ಟು ತನ್ನನ್ನು ತಾನೇ ಹೊಡೆಸಿಕೊಂಡವರು ಅಲ್ಲಿ ಧರಣಿ ಕೂತಿದ್ದಾರೆ. ನಿನಗೆ ಮತ ಕೊಟ್ಟು ತನ್ನನ್ನು ತಾನೇ ಹೊಡೆಸಿಕೊಂಡವರು ಅಲ್ಲಿ ಧರಣಿ ಕೂತಿದ್ದಾರೆ. ಧನ್ಯವಾದಗಳು. ಕವಿತೆಯ ಹೆಸರು ಚಕ್ಷು ಅಸ್ತ್ರ. ಚಕ್ಷು ಅಂದ್ರೆ ಕಣ್ಣು, ಕಣ್ಣಿನ ಅಸ್ತ್ರ. ಇತಿಹಾಸದ ಪಾಠಗಳಲ್ಲಿ, ಪುರಾಣದ ಕಥೆಗಳಲ್ಲಿ ಕೇಳಿದ್ದುಂಟು, ಓದಿದ್ದುಂಟು. ಇತಿಹಾಸದ ಪಾಠಗಳಲ್ಲಿ, ಪುರಾಣದ ಕಥೆಗಳಲ್ಲಿ ಕೇಳಿದ್ದುಂಟು, ಓದಿದ್ದುಂಟು. ಆಗ ಗುಡ್ಡಗಾಡುಗಳ ರಸ್ತೆಯಲ್ಲೇ ನಡೆಯಬೇಕಿತ್ತು, ಆಗ ಗುಡ್ಡಗಾಡುಗಳ ರಸ್ತೆಯಲ್ಲೇ ನಡೆಯಬೇಕಿತ್ತು. ದುತ್ತೆಂದು ಎದುರು ಬರುವ ಲೂಟಿಕೋರರು, ದುತ್ತೆಂದು ಎದುರು ಬರುವ ಲೂಟಿಕೋರರು ಕೈಯಲ್ಲಿ ಮಾರಕ ಅಸ್ತ್ರಗಳು ಪ್ರತಿರೋಧಿಸಿದರೆ ಚಚ್ಚುವರು, ಚುಚ್ಚುವರು, ಒಂದು ಬಿಡುವ ರಾಜದ್ರೋಹಿ ಪ್ರಜಾಪೀಡಕರು. ಇದ್ದದ್ದನ್ನೆಲ್ಲ ದೋಚಿ ಹೋಗುವವರು, ಇದ್ದದ್ದನ್ನೆಲ್ಲ ದೋಚಿ ಹೋಗುವವರು ಆಗ ಇದ್ದರು. ಆಗ ಗುಡ್ಡಗಾಡುಗಳ ರಸ್ತೆಯ ಪ್ರದೇಶ ದೋಚುವವರಿದ್ದರು. ಈಗ ಹಾಗೇನಿಲ್ಲ ಬಿಡಿ. ರಾಜ್ಯದ ಉದ್ದಗಲಕ್ಕೂ ರಾಜಮಾರ್ಗಗಳು. ಆಹಾ, ಏನು ಗತ್ತು, ಏನು ಗಾಂಭೀರ್ಯ! ಚತುಷ್ಪಥ, ಅಷ್ಟಪಥ ಮಾರ್ಗಗಳು, ಅದು ಪ್ರಜೆಗಳೇ ಪ್ರಜೆಗಳಿಗಾಗಿ ಪ್ರಜೆಗಳಿಂದಲೇ ನಿರ್ಮಿಸಿದ ಪಥಗಳು, ಅದು ಪ್ರಜೆಗಳೇ ಪ್ರಜೆಗಳಿಗಾಗಿ ಪ್ರಜೆಗಳಿಂದಲೇ ನಿರ್ಮಿಸಿದ ಪಥಗಳು. ಇಲ್ಲಿ ಯಾರೂ ದೋಚುವವರಿಲ್ಲ. ಮೈಮೇಲಿನ ಆಭರಣಗಳನ್ನ ದೋಚುವುದಿಲ್ಲ, ನಿಮ್ಮ ಕೈಯಲ್ಲಿರುವ ವಸ್ತ್ರಗಳನ್ನ ದೋಚುವುದಿಲ್ಲ. ಇವರ ಕೈಯಲ್ಲಿ ಬಂದೂಕು, ಚುಚ್ಚಿ ಬಿಡುವ ಚೂರಿ ಎಂಥದ್ದು ಇಲ್ಲ, ಒಡೆಯುವುದೂ ಇಲ್ಲ, ಹೊಡೆಯುವುದೂ ಇಲ್ಲ. ನಮ್ಮ ರಥದ ನೋಂದಾವಣಿಯ ಸಂಖ್ಯೆ ಅದರ ಕಣ್ಣಿಗೆ ಬಿದ್ದರೆ ಸಾಕು, ನಮ್ಮ ರಥದ ನೋಂದಾವಣಿಯ ಸಂಖ್ಯೆ ಅದರ ಕಣ್ಣಿಗೆ ಬಿದ್ದರೆ ಸಾಕು, ಕ್ಷಣಾರ್ಧದಲ್ಲಿ ಎಲ್ಲೋ ಇರುವ ನನ್ನ ಹಣದ ಉಂಡಿಗೆ ಕೈ ಹಾಕಿ ಬಿಡುತ್ತದೆ, ಎಲ್ಲೋ ಇರುವ ನನ್ನ ಹಣದ ಉಂಡಿಗೆ ಕೈ ಹಾಕಿ ದೋಚಿ ಬಿಡುತ್ತದೆ. ಈ ಮಾರ್ಗದ ಆದಿ ಅಂತ್ಯಗಳಲ್ಲಿ ಲೂಟುತ್ತಾರೆ ಈಗಲೂ, ಈ ಮಾರ್ಗದ, ಈ ರಾಜಮಾರ್ಗದ ಆದಿ ಅಂತ್ಯಗಳಲ್ಲಿ ಲೂಟುತ್ತಾರೆ ಈಗಲೂ, ಕ್ಷಣಾರ್ಥದಲ್ಲಿ ಕನ್ನ ಹಾಕಿ ಬಿಡುತ್ತಾರೆ. ಇವರ ಬಳಿ ಇರುವುದು ಒಂದೇ ಒಂದು ನಾಜೂಕಿನ ಗಣಕ ಯಂತ್ರ, ಮತ್ತದರ ಚಕ್ಷುಯ ಅಸ್ತ್ರ. ಇವರ ಬಳಿ ಇರುವುದು ಒಂದೇ ಒಂದು ನಾಜೂಕಿನ ಗಣಕ ಯಂತ್ರ, ಮತ್ತು ಅದರ ಚಕ್ಷುಯಸ್ತ್ರ ಅಸ್ತ್ರ. ರಕ್ಷಣೆಗೆ ಪ್ರಭುತ್ವವನ್ನು ಕರೆಯುವಂತಿಲ್ಲ, ರಕ್ಷಣೆಗೆ ಪ್ರಭುತ್ವವನ್ನು ಕರೆಯುವಂತಿಲ್ಲ. ಯಾಕೆಂದರೆ ಈ ಲೂಟಿಕೋರರಿಗೆ ರಾಜಮುದ್ರೆಯ ಪರವಾನಿಗೆಯೇ ಇದೆ, ಈ ಲೂಟಿಕೋರರಿಗೆ ರಾಜಮುದ್ರೆಯ ಪರವಾನಿಗೆ ಇದೆ, ಸುತ್ತ ಸರ್ಪಗಾವಲಿದೆ. ರಾಜಮುದ್ರೆ ಸಹಿಯುಳ್ಳ ಲೂಟಿಕೋರರು ಈಗ ಇದ್ದಾರೆ ರಾಜಬೀದಿಯ ಆದಿಯಲ್ಲಿ ಮತ್ತು ಅಂತ್ಯದಲ್ಲಿ, ಈಗಲೂ ಇದ್ದಾರೆ ರಾಜಬೀದಿಯ ಆದಿಯಲ್ಲಿ ಮತ್ತು ಅಂತ್ಯದಲ್ಲಿ ಲೂಟಿಕೋರರಿದ್ದಾರೆ. ಧನ್ಯವಾದ. ಆ ಕುರಿತಾಗಿ ಅಲ್ಲಿ ಆ ಪೊಲೀಸರು ನಮಗೆ ಮನುಷ್ಯರು, ಅದು ಏನಾಯ್ತು ಅನ್ನೋದು ಅಂದ್ರೆ ಆ ಚಿತ್ರ ನನಗೆ ನಿನ್ನೆ ಮುನೀರ್ ಫೋನ್ ಮಾಡಿದಾಗ ಕಣ್ಣಿಗೆ ಮೊದಲಿಗೆ ಬಂತು. ಸೊ ಅಷ್ಟೊತ್ತಿಗೆ ನಾನು ನಿರ್ಧಾರ ಮಾಡಿದೆ ಈ ಕವಿತೆ ಓದಲೇಬೇಕು ಅಂತ. ಕವಿತೆ ಓದ್ತಾ ಇದ್ದಾರೆ. ಸದ್ದಿಲ್ಲದಂತೆ ನಿಧಾನವಾಗಿ, ಸದ್ದಿಲ್ಲದಂತೆ ನಿಧಾನವಾಗಿ ಯೂನಿಫಾರ್ಮ್
ಮನುಷ್ಯನ ಒಳಗಿನ ಮೃದುತ್ವವನ್ನೇ ತಿಂದು ಹಾಕುತ್ತದೆ. ಸದ್ದಿಲ್ಲದಂತೆ ನಿಧಾನವಾಗಿ ಯೂನಿಫಾರ್ಮ್ ಮನುಷ್ಯನ ಒಳಗಿನ ಮೃದುತ್ವವನ್ನೇ ತಿಂದು ಹಾಕುತ್ತದೆ. ಆತ್ಮದಲ್ಲಿ ಹರಿಯುವ ಅಂತರಗಂಗೆ ನಿಧಾನಕ್ಕೆ ಬತ್ತಿ ಹೋಗುತ್ತದೆ. ಆತ್ಮದಲ್ಲಿ ಹರಿಯುವ ಅಂತರಗಂಗೆ ನಿಧಾನಕ್ಕೆ ಬತ್ತಿ ಹೋಗುತ್ತದೆ. ಯೂನಿಫಾರ್ಮ್ ತೊಟ್ಟವನ ಹೆಂಡತಿ ಹುಡುಕಾಡುತ್ತಾಳೆ, ಯೂನಿಫಾರ್ಮ್ ತೊಟ್ಟವನ ಹೆಂಡತಿ ಹುಡುಕಾಡುತ್ತಾಳೆ ತನ್ನ ಗಂಡನಿಗಾಗಿ. ಯೂನಿಫಾರ್ಮ್ ತೊಟ್ಟವನ ಹೆಂಡತಿ ಹುಡುಕುತ್ತಾಳೆ ತನ್ನ ಗಂಡನಿಗಾಗಿ. ಮಕ್ಕಳು ಯೂನಿಫಾರ್ಮ್ ಅನ್ನು ತಡವುತ್ತಾ ಅರಸುತ್ತಾರೆ ಅಪ್ಪನಿಗಾಗಿ. ಕನ್ನಡಿಯಲ್ಲಿ ತನ್ನನ್ನೇ ತಾನು ನೋಡಿಕೊಳ್ಳುತ್ತಾ ಯೂನಿಫಾರ್ಮ್ ತೊಟ್ಟಾತನು ಮುಟ್ಟಿಕೊಂಡು ಕೇಳಿಕೊಳ್ಳುತ್ತಾನೆ. ಕನ್ನಡಿಯಲ್ಲಿ ತನ್ನ ತಾನು ನೋಡಿಕೊಳ್ಳುತ್ತಾ ಯೂನಿಫಾರ್ಮ್ ತೊಟ್ಟಾತನು ಮುಟ್ಟಿ ನೋಡಿಕೊಂಡು ಕೇಳಿಕೊಳ್ಳುತ್ತಾನೆ. 20 ವರ್ಷಗಳ ಹಿಂದೆ ತಲತ್ ಮೆಹಮೂದ್ ಹಾಡುಗಳನ್ನು ಗುನುಗುತ್ತಿದ್ದ ಆ ಹುಡುಗ ಎಲ್ಲಿ ಹೋದ? 20 ವರ್ಷಗಳ ಹಿಂದೆ ತಲತ್ ಮೆಹಮೂದ್ ಹಾಡುಗಳನ್ನು ಗುನುಗುತ್ತಿದ್ದ ಆ ಹುಡುಗ ಎಲ್ಲಿ ಹೋದ? ಉತ್ತರ ಮಾತ್ರ ಸಿಗುವುದಿಲ್ಲ, ಉತ್ತರ ಮಾತ್ರ ಸಿಗುವುದಿಲ್ಲ. ಸಜ್ಜಾದ ನೆರಳೊಂದು ಯೂನಿಫಾರ್ಮ್ನಲ್ಲಿ ಸಜ್ಜಾದ ನೆರಳೊಂದು ಯಾರಿಗೂ ಅರ್ಥವಾಗದ ಮಂತ್ರೋಚ್ಚಾರದಂತೆ ಊರು ಕೇರಿಗಳಲ್ಲಿ ಗೊಣಗಾಡುತ್ತಾ ಅಲೆದಾಡುತ್ತದೆ. ಹೆಚ್ಚು ಕಡಿಮೆ ಇದರ ಮುಂದುವರಿದ ಭಾಗದಂತೆ ಇರುವ ಮನೋಜ್ ಬೋಕ್ಟಿಯವರ ಒಂದು ಕವಿತೆಯನ್ನು ಓದ್ತೇನೆ. ಪ್ರಭುತ್ವ ಯಾವಾಗ ಒಂದು ಜನವಿರೋಧಿಯಾದಂಥ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಿದ್ರೆ ಪ್ರಭುತ್ವದ ಕಾಲಾಳುಗಳು ಬಂದು ಜನರ ಮುಂದೆ ನಿಲ್ತಾರೆ, ಅಥವಾ ಪ್ರಭುತ್ವದ ಯೋಧರು. ಅಂತ ಯೋಧರು ಬಂದಾಗ ಒಬ್ಬ ಕವಿ ಏನು ಮಾಡ್ತಾನೆ ಅನ್ನೋದ್ರ ಬಗ್ಗೆ ಈ ಇದಾಗಿದೆ. ಸೊ ಈ ಕವಿಗೋಷ್ಠಿಯಲ್ಲಿ ಈ ಕವಿತೆ ಸಮರ್ಪಕ ಅಂತ ಹೇಳ್ಕೊಂಡು ನಾನು ಅಂದ್ಕೊಂಡಿದ್ದೆ. ಕವಿತೆಯ ಶೀರ್ಷಿಕೆ ಏನೋ ಬರೆಯುತ್ತಿದ್ದೇನೆ, ಏನೋ ಬರೆಯುತ್ತಿದ್ದೇನೆ. ನಾನು ಚೂರಿಯಿಂದ ಬೆಂಕಿಯನ್ನು ಚೂರು ಚೂರಾಗಿಸುತ್ತಿದ್ದೇನೆ, ನಾನು ಚೂರಿಯಿಂದ ಬೆಂಕಿಯನ್ನು ಚೂರು ಚೂರಾಗಿಸುತ್ತಿದ್ದೇನೆ. ಯಾಕೆಂದರೆ ಇಂದು ಯೋಧರು ಅತಿಥಿಯಾಗಿ ಬಂದಿದ್ದಾರೆ. ಸ್ವಲ್ಪವೇ ಸ್ವಲ್ಪ ಬೆಂಕಿಯಿಂದ ಅವರ ಹಸಿವನ್ನು ತಣಿಸಲಾಗುವುದಿಲ್ಲ, ಸ್ವಲ್ಪವೇ ಸ್ವಲ್ಪ ಬೆಂಕಿಯಿಂದ ಅವರ ಹಸಿವನ್ನು ತಣಿಸಲಾಗುವುದಿಲ್ಲ. ಸ್ವಲ್ಪ ಬೆಂಕಿಯ ತಾಕತ್ತು ಸಹ ಸ್ವಲ್ಪವೇ. ಈ ಸಣ್ಣ ಪುಟ್ಟ ಯೋಧರ ಬಳಿ ಸಣ್ಣ ಪುಟ್ಟ ಶಬ್ದಗಳೇ ಇರುತ್ತದೆ ಮತ್ತು ಸಣ್ಣ ಪುಟ್ಟ ಕನಸುಗಳು. ಅವರಿಗೂ ಗೊತ್ತಿದೆ ಭೂಮಿ ಸಣ್ಣ ಸಣ್ಣ ಕಲ್ಲು, ಸಣ್ಣ ಸಣ್ಣ ಧೂಳಿನ ಕಣಗಳ ಹೊರತು ಮತ್ತಿನ್ನೇನೂ ಅಲ್ಲ. ಅವರಿಗೂ ಗೊತ್ತಿದೆ ಭೂಮಿ ಸಣ್ಣ ಸಣ್ಣ ಕಲ್ಲು, ಸಣ್ಣ ಸಣ್ಣ ಧೂಳಿನ ಹೊರತು ಕಣಗಳ ಹೊರತು ಮತ್ತಿನ್ನೇನೂ ಅಲ್ಲ. ನಾನು ನೀರನ್ನು ಬಿಸಿಲಿಗೆ ಒಣಹಾಕಿದ್ದೇನೆ, ನಾನು ನೀರನ್ನು ಬಿಸಿಲಿಗೆ ಒಣಹಾಕಿದ್ದೇನೆ. ಯಾಕೆಂದರೆ ಯೋಧರು ಅತಿಥಿಯಾಗಿ ಬಂದಿದ್ದಾರೆ. ತಣ್ಣೀರು ಅವರ ನಿದ್ರೆಯನ್ನು ಇರಿಯುತ್ತದೆ. ನಾನು ಗಾಳಿಯನ್ನು ಒಗೆದು ಹಾಕಿದ್ದೇನೆ. ಯಾಕೆಂದರೆ ಯೋಧರು ಅತಿಥಿಯಾಗಿ ಬಂದಿದ್ದಾರೆ, ಅವರಿಗೆ ಉಸಿರೆಳೆಯಲು ಕಷ್ಟವಾಗುತ್ತದೆ. ತಿಳಿಗಾಳಿ ಅವರ ಆತ್ಮದ ಬೀಜವನ್ನು ಮುಟ್ಟಬೇಕಿದೆ, ತಿಳಿಗಾಳಿ ಅವರ ಆತ್ಮದ ಬೀಜವನ್ನು ಮುಟ್ಟಬೇಕಿದೆ. ಮೃದು ನೀರು ಅವರ ಅಂತರಂಗಕ್ಕೆ ಅಂಟಿಕೊಂಡಿರುವ ರಕ್ತವನ್ನು ತೊಳೆಯಬೇಕಿದೆ. ತಿಳಿಗಾಳಿ ಅವರ ಆತ್ಮದ ಬೀಜವನ್ನು ಮುಟ್ಟಬೇಕಿದೆ, ಮೃದು ನೀರು ಅವರ ಅಂತರಂಗಕ್ಕೆ ಅಂಟಿಕೊಂಡ ರಕ್ತವನ್ನು ತೊಳೆಯಬೇಕಿದೆ. ತಾಜಾ ಬೆಂಕಿ ಅವರೊಳಗಿನ ಕಲ್ಲನ್ನು ಉರಿಸಬೇಕಿದೆ, ತಾಜಾ ಬೆಂಕಿ ಅವರೊಳಗಿನ ಕಲ್ಲನ್ನು ಉರಿಸಬೇಕಿದೆ. ನಾನು ದನಿಗೆ ಹಾಡು ಕಲಿಸುತ್ತಿದ್ದೇನೆ. ಯಾಕೆಂದರೆ ಯೋಧರು ಅತಿಥಿಯಾಗಿ ಬಂದಿದ್ದಾರೆ. ಶವವಸ್ತ್ರ ಹೊದ್ದು ಮಲಗಿರುವ ಅವರ ಬಳ ಪ್ರಪಂಚಕ್ಕೆ ದನಿ ಸಿಗಲಿ, ಶವವಸ್ತ್ರ ಹೊದ್ದು ಮಲಗಿರುವ ಅವರ ಬಳ ಪ್ರಪಂಚಕ್ಕೆ ದನಿ ಸಿಗಲಿ. ಹಾಡಿನ ನಾಗರಿಕತೆ ಕಾಗದದ ಮೇಲೆ ಮುದ್ರೆಯೊತ್ತಲಿ. ಹೆಬ್ಬೆಟ್ಟಿನಷ್ಟಿರುವ ನಕ್ಷೆಯ ನೆಲದ ಮೇಲೆ ಯೋಜನೆಗಳ ನಾಟಕ ಆಡುವ ಸಮಯ ಅಲ್ಲಿ ನಿಂತ ದೇಶ ನಾಯಕ ಯಾವ ಭಾಷೆ ಆಡುತ್ತಿದ್ದಾನೆ? ನಾನು ಹಾಡಿಗೆ ಕನ್ನಡಿ ಹಿಡಿಯುತ್ತಿದ್ದೇನೆ, ನಾನು ಅಕ್ಷರಗಳಿಂದ ಸ್ವರ ಹೊರಡಿಸುತ್ತಿದ್ದೇನೆ, ನಾನು ಕವಿತೆಗಳಿಗೆ ಬದುಕು ಕಲಿಸುತ್ತಿದ್ದೇನೆ, ನಾನು ಏನೋ ಬರೆಯುತ್ತಿದ್ದೇನೆ. ನನ್ನ ಕವಿತೆಯ ಹೆಸರು ಟೋಲ್ಗೇಟಿನ ಕವಿತೆಗಳು. ಕಂಡಿದ್ದೇನೆ ನಾನು ಬಡ ಮನೆ ಮಾಡುಗಳನ್ನು ರಾಜಾರೋಷದಿಂದ ಕೆಡವಲು ಧಾವಿಸುವ ಬುಲ್ಡೋಜರುಗಳು ಟೋಲ್ಗೇಟಿನ ಗೋಡೆಗೆ ಸಣ್ಣ ಗೀರೂ ಬೀಳದಂತೆ ಎಚ್ಚರದಿಂದ ಹಾದು ಹೋಗುವುದನ್ನು ಕಂಡಿದ್ದೇನೆ ನಾನು ಊರೇ ಕೊಳ್ಳೆ ಹೊಡೆದ ದರೋಡೆಕೋರನೊಬ್ಬ ನಿಯತ್ತಿನಿಂದ ಟೋಲ್ ಪಾವತಿಸಿ ಭೇಷನಿಸಿಕೊಳ್ಳುವುದನ್ನು ಕಂಡಿದ್ದೇನೆ ನಾನು ಮನೆ ಸಣ್ಣ ಪುಟ್ಟ ಜಮೀನು
ತೋಟ ಮರಗಿಡಗಳನ್ನು ಸಲೀಸಾಗಿ ನುಂಗಿ ಕೊಬ್ಬಿದ ಹೆದ್ದಾರಿ ಟೋಲ್ ಗೇಟ್ನ ಸ್ತಂಭಗಳೆದುರು ತನ್ನನ್ನೇ ಹರಿದುಕೊಂಡು ಇಕ್ಕಟ್ಟಾಗಿಸಿ ಉಪಾಯದಿಂದ ನುಸುಳುವುದನ್ನು ಕಂಡಿದ್ದೇನೆ ನಾನು ಪ್ರೇಮಿಗಳನ್ನು ಹಿಂಬಾಲಿಸಿ ಹಲ್ಲೆಗೈಯಲು ಪೊಲೀಸ್ ಜೀಪನ್ನೇ ಓವರ್ಟೇಕ್ ಮಾಡಿ ಬಂದ ಟೆಂಪೋವಿನ ಒಳಗಿರುವ ದೊಣ್ಣೆಗಳಿಗೆ ಟೋಲ್ ಗೇಟಿನ ಅಡ್ಡ ಕಂಬಿ ಸಲಾಮು ಹೊಡೆಯುವುದನ್ನು ಕಂಡಿದ್ದೇನೆ ನಾನು ಪ್ರಭಾವಿ ಮನುಷ್ಯನೊಬ್ಬನ ಶ್ರೀಮಂತ ದುಬಾರಿ ವಾಹನಕ್ಕೆ ಮರುಳಾಗಿ ಟೋಲ್ ಗೇಟಿನ ಹಣೆಗಂಟಿಕೊಂಡ ಟ್ರಾಫಿಕ್ ಲೈಟುಗಳು ಬಣ್ಣ ಬದಲಾಯಿಸುವುದನ್ನು ಕಂಡಿದ್ದೇನೆ ನಾನು ಜೀವ ಉಳಿಸುವ ಅವಸರದಲ್ಲಿ ಆಯತಪ್ಪಿದ ಆಂಬ್ಯುಲೆನ್ಸ್ ಬಡಿದು ರಸ್ತೆಯಲ್ಲಿ ಶವಗಳು ಬಿದ್ದಾಗ ಟೋಲ್ ಗೇಟಿನ ಹವಾನಿಯಂತ್ರಿತ ಕ್ಯಾಬಿನು ಉಸಿರಿನ ಸುಂಕವನ್ನು ಎಣಿಸುವುದನ್ನು ಕಂಡಿದ್ದೇನೆ ನಾನು ಶವಯಾತ್ರೆಯಲ್ಲಿ ಭಾಗವಹಿಸಿ ಹಿಂತಿರುಗಿದ ರಾಜಕಾರಣಿಯ ಕಾರು ಟೋಲ್ ಗೇಟಿನ ರಸ್ತೆ ಉಬ್ಬುಗಳಲ್ಲಿ ಸಂತಸದಿಂದ ಕುಣಿದು ಕುಪ್ಪಳಿಸುವುದನ್ನು ಇಷ್ಟೆಲ್ಲ ಕಂಡಾದ ಮೇಲೆ ನಿನ್ನೆ ಒಂದು ಕನಸು ಬಿತ್ತು ಆ ಕನಸಿನಲ್ಲಿ ಹೀಗೆ ಕಂಡೆ ನಾನು ಹೆದ್ದಾರಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದ ಮಗುವಿನ ಕೈಯಿಂದ ಜಾರಿದ ರೂಪಾಯಿ ನಾಣ್ಯ ಒಂದು ಚಕ್ರದಂತೆ ಉರುಳಿ ಹೋಗುತ್ತಿತ್ತು ಮತ್ತು ಆಗ ಯಾವುದಕ್ಕೂ ಕದಲದ ಟೋಲ್ ಗೇಟ್ಗಳು ಆ ನಾಣ್ಯದ ಹಿಂದೆ ಎದ್ದೆನೋ ಬಿದ್ದೆನೋ ಎಂದು ಓಡು ಹಾಕುತ್ತಿದ್ದವು ಎಲ್ಲರಿಗೂ ಧನ್ಯವಾದಗಳು ಇಲ್ಲಿಗೆ ಈ ಕವಿಗೋಷ್ಠಿಯನ್ನು ಮುಗಿಸುತ್ತಿದ್ದೇನೆ